ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಓದಲ್ಲಿ ಕೂತಲ್ಲಿ ಎದ್ದಲ್ಲಿ ವಿವಾದಗಳು ಅವರನ್ನು ಸುತ್ತಿಕೊಂಡಿವೆ. ಬೇಡ ಬೇಡ ಅಂತ ಅದೆಷ್ಟೇ ಜಾಗೃತರಾಗಿದ್ದರೂ ವಿವಾದಗಳು ಮಾತ್ರ ಅವರನ್ನು ಬಿಟ್ಟು ಹೋಗುತ್ತಿಲ್ಲ. ಕೆಲವು ದಿನಗಳ ಹಿಂದೆಯಷ್ಟೇ ಅವರ ಮನೆಯ ಕೌಟುಂಬಿಕ ವಿಷಯ ಮತ್ತೆ ಬೇದಿಗೆ ಬಂದಿತ್ತು. ಅದು ತಣ್ಣಗಾಗುತ್ತಲೇ ಮತ್ತೊಂದು ಫೋಟೋವನ್ನು ದರ್ಶನ್ ಅಭಿಮಾನಿಗಳು ಹಂಚಿಕೊಂಡಿದ್ದಾರೆ. ನಟಿ ಪವಿತ್ರ ಗೌಡ ತಮ್ಮ ಹಾಗೂ ದರ್ಶನ್ ಅವರ ಫೋಟೋಗಳನ್ನು ಹಂಚಿಕೊಂಡಿದ್ದರು. ತಮ್ಮಿಬ್ಬರ ಸಂಬಂಧಕ್ಕೆ 10 ವರ್ಷ ಅಂತ ಕೂಡ ಹೇಳಿಕೊಂಡಿದ್ದರು. ಒಂದು ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಿದಂತೆ ವಿಜಯಲಕ್ಷ್ಮಿ ತಿರುಗಿ ಬಿದ್ದಿದ್ದರು. ಅಲ್ಲಿಂದ ಇವರಿಬ್ಬರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ವಾರ್ ನಡೆದಿತ್ತು. ಒಂದಿಷ್ಟು ದಿನ ಟಕ್ಕರ್ ಕೊಡುವ ಕೆಲಸ ನಡೀತಿದ್ದಂತೆ ಇತ್ತ ಪವಿತ್ರ ಗೌಡ ಅತ್ತ ವಿಜಯಲಕ್ಷ್ಮಿ ಇಬ್ಬರು ಸೈಲೆಂಟ್ ಆಗಿದ್ದರು. ಪವಿತ್ರ ಗೌಡ ಆಗಾಗ ತಮ್ಮ ಫೋಟೋಗಳನ್ನು ಕೆಲವು ತಮ್ಮ ಕೆಲಸದ ಸಂಬಂಧಿಸಿದ ವಿಡಿಯೋಗಳನ್ನು ಶೇರ್ ಮಾಡಿಕೊಂಡಿದ್ದರಷ್ಟೇ. ಆದರೆ ವಿಜಯಲಕ್ಷ್ಮಿ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿಲ್ಲ. ಇತ್ತೀಚೆಗೆ ಏರ್ ಸ್ಟೈಲಿಸ್ಟ್ ಒಬ್ಬರ ಮದುವೆಗೆ ಹೋಗಿದ್ದರು. ಆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದವು. ಆಗಲೂ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಆ ಫೋಟೋಗಳನ್ನು ಶೇರ್ ಮಾಡಿಕೊಂಡಿರಲಿಲ್ಲ. ಆದ್ರೀಗ ವಿಜಯಲಕ್ಷ್ಮಿ ಹಾಗೂ ಆಪ್ತರು ದರ್ಶನ್ ಜೊತೆಗಿರುವ ಫೋಟೋವನ್ನು ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಅಸಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತಿರುವ ಫೋಟೋದಲ್ಲಿ ವಿಜಯಲಕ್ಷ್ಮಿ ಖುಷಿಯಾಗಿದ್ದಾರೆ. ಎಲ್ಲ ಮರೆತು ಆರಾಮಾಗಿದ್ದಾರಾ? ಇಂಥದ್ದೊಂದು ಪ್ರಶ್ನೆಗೆ ಈ ಫೋಟೋ ಉತ್ತರ ಇದೇನಾ? ಇದು ದರ್ಶನ್ ಕೆಲವು ಅಭಿಮಾನಿಗಳಿಗೆ ಕುತೂಹಲ. ಆದರೆ ಈ ಫೋಟೋ ಈಗ ಎಲ್ಲ ಗಲಾಟೆ ಆದ ಮೇಲೆ ತೆಗೆದಿದ್ದ ಅಥವಾ ಬೇರೆ ಸಮಯದಲ್ಲಿ ತೆಗೆದಿದ್ದ ಈಗ ಅಭಿಮಾನಿಗಳು ವೈರಲ್ ಮಾಡುತ್ತಿದ್ದಾರಾ ಅನ್ನುವ ಕ್ಲಾರಿಟಿ ಮಾತ್ರ ಇಲ್ಲ. ದರ್ಶನ್ ಅವರ ಕೆಲವು ಫ್ಯಾನ್ಸ್ ಪೇಜ್ಗಳು ಈ ಫೋಟೋವನ್ನು ಹಂಚಿಕೊಂಡಿವೆ. ಜೊತೆಗೆ ಅಣ್ಣ ಅತ್ತಿಗೆ ಯಾರ ದೃಷ್ಟಿಯೂ ಬೀಳದೇ ಇರಲಿ ಅಂತ ಫೋಟೋ ಜೊತೆಗೆ ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ಫೋಟೋದಲ್ಲಿರುವ ಉಳಿದ ಇಬ್ಬರು ಯಾರು ಅನ್ನೋದು ಮಾಹಿತಿ ಕೂಡ ಇಲ್ಲ. ಆದರೆ ದರ್ಶನ್ ಜೊತೆ ಪತ್ನಿ ವಿಜಯಲಕ್ಷ್ಮಿ ಹ್ಯಾಪಿ ಆಗಿರುವ ಫೋಟೋ ಮಾತ್ರ ವೈರಲ್ ಆಗುತ್ತಿದೆ. ಇತ್ತೀಚೆಗಷ್ಟೇ ದರ್ಶನ್ ಹಂಪಿ ಉತ್ಸವದಲ್ಲಿ ಕಾಣಿಸಿಕೊಂಡಿದ್ದರು. ವೇದಿಕೆ ಮೇಲೆ ಚಾಮರಾಜಪೇಟೆ ಶಾಸಕ ಜಮೀರ್ ಅಹಮದ್ ಅವರನ್ನು ಆಡಿ ಹೊಗಳಿದ್ದರು. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿತ್ತು. ಇದು ಬಿಟ್ಟರೆ ಕಾಟೇರ ಸಿನಿಮಾದ ಮೆಗಾ ಯಶಸ್ವಿನ ಖುಷಿಯಲ್ಲಿರುವ ದರ್ಶನ್ ಡೆವಿಲ್ಗೆ ತಯಾರಿ ನಡೆಸಿದ್ದಾರೆ. ಸದ್ಯ ಈ ಸಿನಿಮಾ ಬಗ್ಗೆ ಚಿತ್ರತಂಡ ಇನ್ನೂ ಯಾವುದೇ ರೀತಿಯ ಮಾಹಿತಿನೂ ಬಿಟ್ಟುಕೊಟ್ಟಿಲ್ಲ.